दो किडनैप और एक रॉबरी केस को बीजापुर जिला पुलिस ने किया सॉल्व, एसपी आनंद कुमार का बयान। बीजापुर जिला पुलिस एसपी आनंद कुमार ने आज मीडिया से बात करते हुए कहा कि भीमा तट इलाके के दो किडनैप केस और एक रॉबरी केस को बीजापुर जिला पुलिस ने सॉल्व कर लिया है, जिसमें सिंधगी और इंडी में घटित दो किडनैप केस और चर्चन में घटित एक रॉबरी केस शामिल हैं, जिसे पुलिस ने बड़े ही कामयाबी के साथ सिर्फ एक दिन में सॉल्व करके आरोपियों को गिरफ्तार कर लिया है। किडनैप आदंत व्यक्तियों सुरक्षित सेव ಎರಡನೆಯ ಕಿಡ್ನಾಪ್ ಪ್ರಕರಣ ಅದೇ ಇಂಡಿಯಿಂದ ಒಬ್ಬ ಬೇಕರಿ ಓನರ್ ಅನ್ನ ಕಿಡ್ನಾಪ್ ಮಾಡಲಾಗಿತ್ತು ಮತ್ತು ಅವನ ಹೆಂಡತಿಗೆ ಫೋನ್ ಮಾಡಿ ಹಣವನ್ನ ಕೂಡ ಕೇಳಲಾಗಿತ್ತು ಈ ಪ್ರಕರಣದಲ್ಲಿಯೂ ಕೂಡ ನಾವು ಅತ್ಯಂತ ಯಶಸ್ವಿ ಕಾರ್ಯಾಚರಣೆಯನ್ನು ನಡೆಸಿ ಕೇವಲ ಆರು ಗಂಟೆಗಳ ಅವಧಿಯಲ್ಲಿಯೇ ಎಲ್ಲ ಆರೋಪಿತರುಗಳನ್ನು ದಸ್ತಗಿರಿ ಕೂಡ ಮಾಡಿದ್ದೇವೆ ಮತ್ತು ಕಿಡ್ನಾಪ್ ಆದಂತಹ ವ್ಯಕ್ತಿಯನ್ನು ಸುರಕ್ಷಿತವಾಗಿ ನಾವು ರಕ್ಷಣೆ ಕೂಡ ಮಾಡಿದ್ದೇವೆ ಈ ಪ್ರಸ್ತುತ ಪ್ರಕರಣದಲ್ಲಿ ಶೋಲಾಪುರದಿಂದ ವಿಜಯಪುರಕ್ಕೆ ಅವರು ಸುಮಾರು ವಸ್ತುಗಳನ್ನು ಪರ್ಚೇಸ್ ಮಾಡೋದಕ್ಕೋಸ್ಕರ ಏನು 12.5 ಲಕ್ಷ ಹಣವನ್ನು ತೆಗೆದುಕೊಂಡು ಬಂದಿದ್ರು ಆ ಹಣವನ್ನ ಡಕಾಯಿತಿ ಮಾಡದವಂತ ನಿಟ್ಟಿನಲ್ಲಿ ಅವರು 3 ಜನ ಆರೋಪಿತರುಗಳು ತೆಗೆದುಕೊಂಡು ಹೋಗಿದ್ರು ಅವರಿಗೆ ಎದುರಿಸಿ ಕಣ್ಣಿಗೆ ಕಾರದ ಪುಡಿಯನ್ನು ಹಾಕಿ ಮಾರಕಾಸ್ತ್ರಗಳನ್ನು ತೋರಿಸಿ ಹಣವನ್ನು ತೆಗೆದುಕೊಂಡು ಹೋದ್ರು ಅನ್ನುವಂತ ವಿಚಾರ ಗೊತ್ತಾಗಿತ್ತು ತಕ್ಷಣವೇ ಕಾರ್ಯಪ್ರವೃತ್ತರಾದಂತಹ ನಮ್ಮ ವಿಶೇಷ ತಂಡ ಈ 3 ಆರೋಪಿತರುಗಳನ್ನ ಕೆಲವೇ ಗಂಟೆಗಳ ಅವಧಿಯಲ್ಲಿ 3-4 ಗಂಟೆಗಳ ಅವಧಿಯಲ್ಲಿ ದಸ್ತಗಿರಿ ಮಾಡಿದ್ದೇವೆ ಹಮಾರೆ ಚಾನೆಲ್ ಕೆ ಲೇಟೆಸ್ಟ್ ಅಪ್ಡೇಟ್ ದೇಖ್ನೆ ಕೆ ಲಿಯೆ ಹಮಾರೆ ಚಾನೆಲ್ ಕೋ ಸಬ್ಸ್ಕ್ರೈಬ್ ಕೀಜಿಯೆ लाइक शेयर कमेंट करना ना भूलें आपके विचार हमारे लिए महत्वपूर्ण है।